ನೆಗೋಸಿಯೇಷನ್ ಅನ್ನು ಮಾಡ್ತಾರೆ ಅಂದ್ರೆ ಕಟ್ಟಿ ಅದಕ್ಕೆ ಅವಕಾಶ ಇದೆ ಸರ್ ನಾನು ಅದಕ್ಕೆ ಏನೇ ಹೇಳಿದೆ ಅವರ ಜೊತೆ ಮಾತಾಡಬಹುದು ಅಂತ ಅನ್ಕೊಂಡು ಅನ್ಕೊಂಡಿದ್ದೆ ನಾನು ಕರೆದು ಅವರನ್ನ ಏನಾದರೂ ಮಾತಾಡಬಹುದಾಗಿದ್ರೆ ಅದಕ್ಕೂ ನಾವು ರೆಡಿ ಇದ್ದೀವಿ ಯಾಕಂದ್ರೆ ಏನು ಪ್ರಾಬ್ಲಮ್ ಆಗ್ತಾ ಇದೆ ಯಾಕಂದ್ರೆ ಮಕ್ಕಳು ಒಂದೊಂದು ಮಗುವಿನ ವಿದ್ಯಾಭ್ಯಾಸನ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಈ ವಯಸ್ಸಿನಲ್ಲಿ ಈಗ ಈ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಎಲ್ಲ ಹೋಗ್ತಾರೆ ಎರಡು ತಿಂಗಳು ಅದನ್ನ ಕೇಳೋಣ ಅಂತಾನೂ ಇದ್ವಿ ಬಟ್ ಅದು ಬರದೇ ಇರೋದ್ರಿಂದ ನೋಡೋಣ ಮುಂದೆ ಸೋಮವಾರ ಎರಡು ಮಕ್ಕಳಿಗೆ ಕೇಸಸ್ ಅಪೀಲ್ ಮಾಡಿದ್ರು ಅದು ಸಹ ಕೋರ್ಟ್ ರಿಜೆಕ್ಟ್ ಮಾಡಿದೆ ಎಲ್ಲ ಲಾಯರ್ ಸರ್ ಈಗೇನಂತಂದ್ರೆ ಈಗ ಅಡ್ವೊಕೇಟ್ ಆ ರೀತಿ ಹೇಳಿದ ಮೇಲೆ ಕಾನೂನಿನ ಹೋರಾಟಕ್ಕೆ ಮುಂದೆ ಏನು ದಾರಿ ಇಲ್ಲ ಅಂತಂದಾಗ ಕಾನೂನಿಗೆ ನಾವೆಲ್ಲರೂ ಗೌರವ ಕೊಡಲೇಬೇಕು ಸಾಮಾನ್ಯವಾಗಿ ನಾವೆಲ್ಲರೂ ಅದನ್ನ ಗೌರವಿಸಬೇಕು ಅದನ್ನ ಬಿಟ್ಟು ಪರ್ಯಾಯ ವ್ಯವಸ್ಥೆ ಇದೆಯಲ್ಲ ಸರ್ ಖಂಡಿತ ಮಾಡ್ಕೊಳ್ಳೋಣ ಇದು ಯಾವುದೋ ಒಂದು ರಿಯಲ್ ಎಸ್ಟೇಟ್ ಇನ್ನೊಂದು ಏನೋ ಒಂದು ಆಗಕ್ಕೆ ಹೋಗ್ಬಾರ್ದು ಇದು ವಿದ್ಯೆ ಅನ್ನೋದು ಬಂದಿದ್ರಿಂದ ನಾವು ಖಂಡಿತ ಅಲ್ಲಿದ್ವಿ ವಿದ್ಯೆ ಅಂತ ಬಂದಿದ್ರಿಂದ ನಾವಿದ್ದೀವಿ ರಮೇಶ್ ನಾನು ಚಾರಿಟೇಬಲ್ ಸೊಸೈಟಿ ಕಿಚ್ಚಾ ಚಾರಿಟೇಬಲ್ ಸೊಸೈಟಿ ಪ್ರೆಸಿಡೆಂಟ್ ಮಕ್ಕಳ ವಿದ್ಯಾಭ್ಯಾಸ ಸರ್ ಪ್ರತಿಯೊಂದು ಮಗುವಿಗೂ ಅದು ವಿದ್ಯೆನ ಹಕ್ಕಿದೆ ಅದು ಯಾರೇ ಯಾರು ಕಸ್ತು ಕೊಡೋದಕ್ಕೆ ಬಿಡೋದಿಲ್ಲ ಅದು ಯಾರೇ ಆಗಿದೆ ಗಾಂಧಿವಾಡ ಸೊಸೈಟಿ ಮತ್ತೆ ಅದಕ್ಕೆ ನಾವಿಲ್ಲ ಅದಕ್ಕೆ ಅವ್ರ ಕಾನೂನಿನ ಹೋರಾಟ ಅವ್ರು ಮಾಡ್ಕೊಳ್ಳಿ ಅದಕ್ಕೆ ನಾವು ಏನಾದ್ರು ಬೆಂಬಲ ಕೊಡ್ಬೇಕಂದ್ರೆ ಖಂಡಿತ ಕೊಡ್ತೀವಿ ಯಾಕಂದ್ರೆ ಅದಕ್ಕೆ ನಾವು ಎಂಟ್ರಿ ಆಗೋದಕ್ಕೆ ಬರೋದಿಲ್ಲ ಕಾನೂನಿನ ಹೋರಾಟ ಅಂತಂದ್ರೆ ಅದು ಎರಡು ಸಂಸ್ಥೆಗಳ ಮಧ್ಯೆ ನಡೀತಾ ಇರೋದು ನಾವು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಏನಾದರೂ ಇತ್ತು ಅಂತಂದ್ರೆ ಖಂಡಿತ ನಾವು ಕಿಚ್ಚಾ ಸುದೀಪ ಚಾರಿಟೇಬಲ್ ಸೊಸೈಟಿ ಸುದೀಪ್ ಸರ್ ಖಂಡಿತ ಇದ್ದಾರೆ ಇದ್ದೇ ಇರ್ತಾರೆ.